ಹೆಲೋ ವಿವರ್ಸ್, ಮೊದಲ ಎಪಿಸೋಡ್ ಆದಂತಹ ಟೆಕ್ ಸ್ಪೇಸ್ ಸೈನ್ಸ್ ನ್ಯೂಸ್ಗೆ ನಿಮಗೆ ಸ್ವಾಗತ. ಇನ್ಮೇಲೆ ಪ್ರತಿ ವಾರ ಹಿಂದಿನ 7 ದಿನಗಳಲ್ಲಿ ಬಂದ ಇಂಟ್ರೆಸ್ಟಿಂಗ್ ಆಗಿರುವ ಸೈನ್ಸ್ ಟೆಕ್ ಸ್ಪೇಸ್ ನ್ಯೂಸನ್ನು ಈ ಎಪಿಸೋಡ್ನಲ್ಲಿ ಹೇಳಲಿದ್ದೇನೆ. ಈ ನ್ಯೂಸ್ ಎಪಿಸೋಡ್ಸ್ಗೂ ಕೂಡ ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ ಹೇಗಿದೆಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಾರ ಈ ಎಪಿಸೋಡ್ ಬರಬೇಕಾ ಇಲ್ವೋ ಅನ್ನೋದು ನಿಮ್ಮ ಕಾಮೆಂಟ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯುಕೆನ ಯೂನಿವರ್ಸಿಟಿ ಆಫ್ ಬ್ರಿಸ್ಟಲ್ಗೆ ಸೇರಿದ ಟೀಮ್ ಒಂದು ರೋಬೋಟ್ನ ತಯಾರಿಸಿದೆ. ಅದರ ಪ್ರತ್ಯೇಕತೆ ಏನಂದರೆ ಅದು ಕೇವಲ ಒಂದು ಇನ್ಸೆಕ್ಟ್, ಅಂದರೆ ಒಂದು ಚಿಕ್ಕ ಹುಳುವಿನ ಸೈಜ್ನಲ್ಲಿ ಇರುತ್ತೆ. ಆ ರೋಬೋಟ್ ಹಾರಬಲ್ಲದು ಮತ್ತು ಅದನ್ನು ರಿಮೋಟ್ ಕಂಟ್ರೋಲ್ ಮೂಲಕ ಕಂಟ್ರೋಲ್ ಮಾಡುವ ಅವಶ್ಯಕತೆ ಕೂಡ ಇಲ್ಲ. ಅದು ಸೆಲ್ಫ್ ಡ್ರೈವಿಂಗ್. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನಂದರೆ ಈ ರೋಬೋಟ್ ಹಾರಲು ಡ್ರೋನ್ಸ್ ಥರ ಮೋಟಾರ್ಸ್ನ ಅಥವಾ ಗೇರ್ಸ್ನ ಬಳಸೋದಿಲ್ಲ. ಇದು ಲಿಕ್ವಿಡ್ ಆ್ಯಂಪ್ಲಿಫೈಡ್ ಜಿಪ್ಪಿಂಗ್ ಆಕ್ಟುಯೇಟರ್, ಶಾರ್ಟ್ಕಟ್ನಲ್ಲಿ ಲಾಜಾ ಅನ್ನೋ ಆರ್ಟಿಫಿಷಿಯಲ್ ಮಸಲ್ ಸಿಸ್ಟಮ್ನ ಬಳಸಿದ್ದಾರೆ. ಈ ಆರ್ಟಿಫಿಷಿಯಲ್ ಮಸಲ್ ಸಹಾಯದಿಂದ ಇದು ರೆಕ್ಕೆಗಳನ್ನು ಬಡೆಯಬಲ್ಲದು. ಇಷ್ಟಕ್ಕೂ ಇದರ ಯೂಸ್ ಏನಂದರೆ ಇದು ಬೇರೆ ರೀತಿಯ ಹುಳುಗಳ ಥರ ಪ್ಲಾಂಟ್ ಪಾಲಿನೇಷನ್ಗೆ ಮತ್ತು ಬಿದ್ದು ಹೋದ ಬಿಲ್ಡಿಂಗ್ಗಳಲ್ಲಿ ಸಿಕ್ಕಿಕೊಂಡ ಮನುಷ್ಯರನ್ನು ಹುಡುಕಲು ಸಹಾಯವಾಗುತ್ತೆ ಅಂತ ಇದನ್ನು ತಯಾರಿಸಿದವರಲ್ಲಿ ಒಬ್ಬರಾದ ಜಾನಥನ್ ರೆಸಿಟರ್ ಅನ್ನೋ ಪ್ರೊಫೆಸರ್ ತಿಳಿಸಿದ್ದಾರೆ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿರೋ ಕೈಲಾ ಬ್ಯಾರನ್ ಅನ್ನೋ ಆಸ್ಟ್ರನಾಟ್ ತಾನು ಸ್ಪೇಸ್ ಸ್ಟೇಷನ್ನಿಂದ ಭೂಮಿ ಮೇಲೆ ನೋಡಿದ ಕೆಲವು ಮೋಡಗಳನ್ನು ಫೋಟೋ ತೆಗೆದು ಕಳಿಸಿದ್ದಾರೆ. ಅವು ಈ ರೀತಿ ಇವೆ. ಈ ಫೋಟೋಸ್ ಎಲ್ಲ ಕಳಿಸಿ ಅವರು ನಿಮಗೆ ಇದರಲ್ಲಿ ಯಾವುದು ಇಷ್ಟ ಆಯಿತು ಅಂತ ಕೇಳಿದ್ದಾರೆ. ಮತ್ತು ನಿಮಗೆ ಯಾವುದು ಇಷ್ಟ ಆಯಿತೋ ಕಮೆಂಟ್ ಮಾಡಿ ತಿಳಿಸಿ. ನಿಮಗೀಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಫೋಟೋವನ್ನು ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ರೀಸೆಂಟಾಗಿ ರಿಲೀಸ್ ಮಾಡಿದೆ. ಎಕ್ಸೋಮಾರ್ಸ್ ಟ್ರೇಸ್ ಗ್ಯಾಸ್ ಆರ್ಬಿಟರ್ ಅನ್ನುವ ಸ್ಪೇಸ್ ಕ್ರಾಫ್ಟ್ ಈ ಫೋಟೋವನ್ನು ಮಂಗಳ ಗ್ರಹದ ಮೇಲಿಂದ ಕ್ಯಾಪ್ಚರ್ ಮಾಡಿದೆ. ಇದು ಮಂಗಳ ಗ್ರಹದಲ್ಲಿರುವ ಒಂದು ಕುಳಿ. ಆದರೆ ಇದರಲ್ಲಿರೋ ಕೆಲವು ಪ್ಯಾಟರ್ನ್ಸ್ನ ಗಮನಿಸಿ ಇದರಲ್ಲಿ ಮುಂಚೆ ನೀರಿನ ಐಸ್ ತುಂಬಿರಬಹುದು ಅಂತ ಯುರೋಪಿಯನ್ ಸ್ಪೇಸ್ ಏಜೆನ್ಸಿಯವರು ಹೇಳ್ತಿದ್ದಾರೆ. ನೀರಿನ ಐಸಾ, ಮತ್ತು ಬೇರೆ ಐಸ್ ಇರುತ್ತಾ ಅಂತ ನಿಮಗೆ ಅನಿಸ್ಬೋದು. ಮಂಗಳ ಗ್ರಹದಲ್ಲಿ ಬೇರೆ ಐಸ್ ಕೂಡ ಇರುತ್ತೆ. ಮಂಗಳ ಗ್ರಹದಲ್ಲಿ ನೀರು ಅಥವಾ ನೀರಿನ ಐಸ್ ಮೇಲೆ ಯಾಕಿಷ್ಟು ಆಸಕ್ತಿ, ಅದರಲ್ಲೇನಿದೆ ವಿಶೇಷ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ನೀವು ನಮ್ಮ ಚಾನಲ್ನಲ್ಲಿರೋ ಮಂಗಳ ಗ್ರಹದ ವೀಡಿಯೋ ನೋಡಲೇಬೇಕು. ಆ ವಿಡಿಯೋ ನಿಮಗೆ ಎಂಡ್ ಸ್ಕ್ರೀನ್ನಲ್ಲಿ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಕ್ಲಿಕ್ ಮಾಡಿ ನೋಡ್ಬೋದು. 2020 XL5 ಅನ್ನುವ ಒಂದು ಆಸ್ಟ್ರಾಯ್ಡ್ ನಮ್ಮ ಭೂಮಿಯ ಸುತ್ತ ಸುತ್ತುತ್ತಾ ಇರೋದು 2 ವರ್ಷಗಳ ಹಿಂದೆ ನಮಗೆ ಗೊತ್ತಾಗಿತ್ತು. ಆದರೆ ಈಗ ವಿಜ್ಞಾನಿಗಳು ಹೇಳ್ತಿರೋದು ಏನಂದರೆ ಈ ಆಸ್ಟ್ರಾಯ್ಡ್ ನಮ್ಮ ಭೂಮಿಯನ್ನು ಇನ್ನೂ 4,000 ವರ್ಷಗಳು ಆರ್ಬಿಟ್ ಮಾಡಲಿದೆ ಅಂತೆ. ಮತ್ತು ಇದರಿಂದ ಭೂಮಿಗೆ ಮತ್ತು ಸ್ಪೇಸ್ ಮಿಷನ್ಗಳಿಗೆ ಯಾವುದೇ ತೊಂದರೆ ಇರೋಲ್ಲ ಅಂತ ತಿಳಿಸಿದ್ದಾರೆ. ಸುಮಾರು 100 ಜನ ವಿಜ್ಞಾನಿಗಳು ಸೇರಿ ಈ ಪ್ರಪಂಚದಲ್ಲಿರೋ ಎಲ್ಲ ಮರದ ಜಾತಿಗಳನ್ನು ಎಣಿಸಲು ನಿರ್ಧರಿಸಿಕೊಂಡರು. ಆ ರೀತಿ ಅವರು ವರ್ಲ್ಡ್ ವೈಡ್ ಆಗಿ ಕಲೆಕ್ಟ್ ಮಾಡಿದ ಡಾಟಾದಲ್ಲಿ ಗೊತ್ತಾಗಿದ್ದೇನೆಂದರೆ ನಮ್ಮ ಭೂಮಿಯಲ್ಲಿ ಸುಮಾರು 73,274 ಮರಗಳ ಜಾತಿಗಳಿವೆ ಅಂತೆ. ಆದರೆ ಅದರಲ್ಲಿ ಸುಮಾರು 9,200 ಮರಗಳ ಜಾತಿಗಳು ಇವೆ ಅಂತ ಇನ್ನೂ ಈ ಪ್ರಪಂಚಕ್ಕೆ ಗೊತ್ತಾಗಿಲ್ವಂತೆ. ಅಂದರೆ ಅವು ಇನ್ನೂ ಡಿಸ್ಕವರ್ ಆಗಿಲ್ಲ. ಈ ಅನ್ಡಿಸ್ಕವರ್ಡ್ ಜಾತಿಯ ಮರಗಳು ತುಂಬ ಕಡಿಮೆ ಸಂಖ್ಯೆಯಲ್ಲಿ ಬೆಳೀತಾ ಇರೋದ್ರಿಂದಲೇ ಇವು ಇನ್ನೂ ಯಾರಿಗೂ ಅಷ್ಟಾಗಿ ಕಾಣಿಸ್ತಿಲ್ವಂತೆ. ಈ 9,200 ಅನ್ಡಿಸ್ಕವರ್ಡ್ ಮರದ ಜಾತಿಗಳಲ್ಲಿ 40% ಸೌತ್ ಅಮೆರಿಕಾದಲ್ಲೇ ಇವೆ ಅಂತ ಆ ರಿಸರ್ಚ್ ಮಾಡಿದ ಟೀಮ್ ಹೇಳ್ತಾ ಇದೆ. ನಾವು ನಮ್ಮಗಳ ಮನೆಗಳಲ್ಲಿ ಪಾಲಕ್, ಮೆಂತ್ಯ ಸೊಪ್ಪು, ಕರಿಬೇವು ಈ ರೀತಿ ಕೆಲವು ರೀತಿಯ ಎಲೆಗಳನ್ನು ಅಡುಗೆಯಲ್ಲಿ ಬಳಸ್ತೀವಿ. ಆದರೆ ಈ ರೀತಿ ಎಲೆಗಳನ್ನು ಅಡುಗೆಯಲ್ಲಿ ಯಾವಾಗಿನಿಂದ ಬಳಸ್ತಾ ಇದ್ದಾರೋ ಅಂತ ನಮಗೆ ಗೊತ್ತಿಲ್ಲ. ಜರ್ಮನಿಗೆ ಸೇರಿದ ಗೋತೆ ಯೂನಿವರ್ಸಿಟಿ ಮತ್ತು ಯುಕೆನ ಯೂನಿವರ್ಸಿಟಿ ಆಫ್ ಬ್ರಿಸ್ಟಲ್ನ ಕೆಲವು ಆರ್ಕಿಯೊಲಜಿಸ್ಟ್ಗಳು ಮತ್ತು ಆರ್ಕಿಯೋ ಬಾಟನಿಸ್ಟ್ಗಳು ಸೇರಿ 450 ಪ್ರೀಹಿಸ್ಟಾರಿಕ್ ಮಡಿಕೆಗಳನ್ನು ಎಕ್ಸಾಮಿನ್ ಮಾಡಿದರು. ಇದರಲ್ಲಿ ಗೊತ್ತಾಗಿದ್ದೇನೆಂದರೆ ಸುಮಾರು 3,500 ವರ್ಷಗಳ ಹಿಂದೆಯೇ ವೆಸ್ಟ್ ಆಫ್ರಿಕಾದಲ್ಲಿ ಅಡುಗೆಗೆ ಎಲೆಗಳನ್ನು ಸಹ ಬಳಸ್ತಿದ್ರು ಅಂತ ಗೊತ್ತಾಗಿದೆ. ಅಂದರೆ ಈ ರೀತಿ ಎಲೆಗಳನ್ನು ಅಡುಗೆಯಲ್ಲಿ ಬಳಸುವ ಪದ್ಧತಿ 3,500 ವರ್ಷಗಳ ಹಿಂದೆಯೇ ಇತ್ತು ಅಂತ ಗೊತ್ತಾಗುತ್ತೆ. ನಾರ್ವೇಜಿಯನ್ ಯೂನಿವರ್ಸಿಟಿ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅನ್ನುವ ಸಂಸ್ಥೆ 34 ಡಿಫ್ರೆಂಟ್ ಪ್ಲಾಸ್ಟಿಕ್ ಪ್ರಾಡಕ್ಟ್ಸ್ನ ಸ್ಟಡಿ ಮಾಡಿದೆ. ಎಂಥವು ಅಂದರೆ ವಾಟರ್ ಬಾಟಲ್ಸ್, ಚಿಪ್ಸ್ ಪ್ಯಾಕೆಟ್ಸ್ ಮತ್ತು ಇನ್ನಿತರ ತಿನ್ನುವ ಪ್ರಾಡಕ್ಟ್ಸ್ನ ಪ್ಯಾಕ್ ಮಾಡುವ ಪ್ಲಾಸ್ಟಿಕ್ ಮೇಲೆ ಇವರು ಸ್ಟಡಿ ಮಾಡಿದರೆ ಗೊತ್ತಾಗಿದ್ದೇನೆಂದರೆ ಈ ಪ್ಲಾಸ್ಟಿಕ್ನಲ್ಲಿ ಬಳಸುವ 11 ರೀತಿಯ ಕೆಮಿಕಲ್ ಕಾಂಪೊನೆಂಟ್ಸ್ ನಮ್ಮ ಮೆಟಬಾಲಿಸಮ್ ಜೊತೆ ಇಂಟರ್ಫೀರ್ ಆಗಿ ಫ್ಯಾಟ್ ಸೆಲ್ ಡೆವಲಪ್ಮೆಂಟ್ಗೆ ಕಾರಣವಾಗ್ತಿವೆ ಅಂತೆ. ಅಂದರೆ ನಾವು ದಪ್ಪ ಆಗಲು ಕಾರಣವಾಗ್ತಿವೆ ಅಂತೆ. IIT ಜೋಧ್ಪುರ್ಗೆ ಸೇರಿದ ಕೆಲವು ರಿಸರ್ಚರ್ಸ್ ಮನುಷ್ಯರಿಗೆ COVID-19 ಬಂದಿದೆನೋ ಇಲ್ವೋ ಅಂತ ಕಂಡುಹಿಡಿಯಲು ಒಂದು ಹೊಸ ಮಾರ್ಗವನ್ನು ಕಂಡುಹಿಡಿದಿದ್ದಾರೆ. ಅದೇನೆಂದರೆ ಇವರು ಇದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಉಪಯೋಗಿಸಿಕೊಂಡಿದ್ದಾರೆ. ಅಂದರೆ ಚೆಸ್ಟ್ ಎಕ್ಸ್ರೇಯನ್ನು ಬಳಸಿ ಸುಮಾರು 2,500 ಜನರನ್ನು ಚೆಸ್ಟ್ ಎಕ್ಸ್ರೇ ಮಾಡಿ ರೋಗ ಇದ್ದವರಿಗೆ ಮತ್ತು ಇಲ್ಲದವರಿಗೆ ಚೆಸ್ಟ್ನಲ್ಲಿ ಯಾವ ರೀತಿ ಬದಲಾವಣೆಗಳು ಇವೆನೋ ಅನ್ನೋದು ಆ AIಗೆ ಗೊತ್ತಾಗುವಂತೆ ಮಾಡಿದ್ದಾರೆ. ಇದಕ್ಕೆ ಡೀಪ್ ಲರ್ನಿಂಗ್ ಅಂತ ಕರೀತಾರೆ. ಈ ರೀತಿ ಮಾಡಿ ಕಾಮಿಟ್ ನೆಟ್ ಅನ್ನುವ ಒಂದು ಆಲ್ಗೊರಿದಮ್ನ ತಯಾರಿಸಿದ್ದಾರೆ. ಈ ಆಲ್ಗೊರಿದಮ್ 96.8% ಆಕ್ಯುರೇಟ್ ಆಗಿ ರೋಗವನ್ನು ಪತ್ತೆ ಹಚ್ಚುತ್ತಾ ಇದೆ ಅಂತೆ. ಆಸ್ಟ್ರೇಲಿಯಾಸ್ ಇಂಟರ್ನ್ಯಾಷನಲ್ ಸೆಂಟರ್ ಫಾರ್ ರೇಡಿಯೋ ಆಸ್ಟ್ರೋನಾಮಿ ರಿಸರ್ಚ್ ಅನ್ನುವ ಒಂದು ಸಂಸ್ಥೆಯವರು ಸ್ಪೇಸ್ನಲ್ಲಿ ಒಂದು ಮಿಸ್ಟೀರಿಯಸ್ ಆಬ್ಜೆಕ್ಟ್ನ ಗುರುತಿಸಿದ್ದಾರೆ.
ಈ ಮಿಸ್ಟೀರಿಯಸ್ ಆಬ್ಜೆಕ್ಟ್ನಿಂದ ರೇಡಿಯೋ ವೇವ್ಸ್ ಬರ್ತಾ ಇವೆ ಅಂತ ತಿಳಿಸಿದ್ದಾರೆ. ಆ ರೇಡಿಯೋ ವೇವ್ಸ್ ಕರೆಕ್ಟಾಗಿ ಪ್ರತಿ 18.18 ನಿಮಿಷಗಳಿಗೊಮ್ಮೆ ಬರ್ತಾ ಇವೆ ಅಂತೆ. ಈ ರೀತಿ ಆಗೋದನ್ನು ಅವರು ಯಾವತ್ತೂ ನೋಡಿಲ್ವಂತೆ. ಈ ಮಿಸ್ಟೀರಿಯಸ್ ಆಬ್ಜೆಕ್ಟ್ ನಮ್ಮ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲೇ ಇದ್ದು ಈ ರಿಸರ್ಚರ್ಸ್ ಯೂನಿವರ್ಸ್ನ ರೇಡಿಯೋ ವೇವ್ಸ್ ಮ್ಯಾಪ್ ಮಾಡೋ ಸಂದರ್ಭದಲ್ಲಿ ಸಿಕ್ಕಿದೆ. ಯೂನಿವರ್ಸಿಟಿ ಆಫ್ ವಿಯಾನಾ ಮತ್ತು ನ್ಯಾಷನಲ್ ಮ್ಯೂಸಿಯಂ ಸ್ಕಾಟ್ಲೆಂಡ್ನವರು ಸೇರಿ ಬೆಕ್ಕಿಗೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ಕಂಡುಹಿಡಿದಿದ್ದಾರೆ. ಅದೇನೆಂದರೆ, ಮನುಷ್ಯರು ಮೊದಲಲ್ಲಿ ಬೆಕ್ಕುಗಳನ್ನು ಸಾಕು ಪ್ರಾಣಿಗಳಾಗಿ ಮಾಡಿಕೊಂಡಾಗಿನಗಿಂತ ಈಗ ಅವುಗಳ ಬ್ರೈನ್ ಸೈಜ್ ಚಿಕ್ಕದಾಗಿ ಬದಲಾಗಿದೆಯಂತೆ. ಅದಕ್ಕೆ ಕಾರಣ, ಅದು ಸಾಕು ಪ್ರಾಣಿಯಾಗಿ ಬದಲಾದ ಮೇಲೆ ಅದು ತಿನ್ನುವ ಆಹಾರ ಮತ್ತು ವಸತಿಯೇ ಕಾರಣವಾಗಿರಬಹುದು ಅಂತ ಅಭಿಪ್ರಾಯ ಪಡ್ತಿದ್ದಾರೆ. ಫೇಸ್ಬುಕ್ ಡೈಲಿ ಆ್ಯಕ್ಟಿವ್ ಯೂಸರ್ಸ್ ಸಂಖ್ಯೆ ದಿನೇ ದಿನೇ ಕಡಿಮೆ ಆಗ್ತಿದೆ ಅಂತ ಫೇಸ್ಬುಕ್ ಪೇರೆಂಟ್ ಕಂಪನಿಯಾದ ಮಿಟಾ ತಿಳಿಸಿದೆ. ಫೇಸ್ಬುಕ್ನ ವರ್ಲ್ಡ್ ವೈಡ್ ಆಗಿ ಸುಮಾರು 2.9 ಬಿಲಿಯನ್ ಯೂಸರ್ಸ್ ಬಳಸ್ತಾ ಇದ್ದಾರಂತೆ. ಆದರೆ ಲಾಸ್ಟ್ 3 ತಿಂಗಳಲ್ಲಿ 1.929 ಬಿಲಿಯನ್ ಜನ ಫೇಸ್ಬುಕ್ ಬಳಸೋದನ್ನು ನಿಲ್ಲಿಸಿದಾರಂತೆ. ಫೇಸ್ಬುಕ್ ಈ ವಿಷಯವನ್ನು ಯಾರಿಗೂ ಹೇಳದೇ ಇದ್ದರೆ ಚೆನ್ನಾಗಿರ್ತಿತ್ತೇನೋ. ಯಾಕಂದರೆ ಈ ವಿಷಯ ಗೊತ್ತಾದ ಮರುದಿನವೇ ಫೇಸ್ಬುಕ್ ಶೇರ್ಸ್ 27% ಕುಸಿದು ಸುಮಾರು $230 ಬಿಲಿಯನ್ ಲಾಸ್ ಬಂದಿದೆ. ಅಂದರೆ ಸುಮಾರು 17 ಲಕ್ಷ ಕೋಟಿ ರೂಪಾಯಿಗಳು. ಅಮೆರಿಕದ ಇತಿಹಾಸದಲ್ಲೇ 1 ಲಕ್ಷ ಕೋಟಿ ಒಂದೇ ದಿನದಲ್ಲಿ ಲಾಸ್ ಆಗಿರೋದು ಇದೇ ಫಸ್ಟ್ ಟೈಮ್. ಸೆಂಟ್ರಲ್ ಮರೈನ್ ಫಿಷರೀಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅನ್ನುವ ಒಂದು ಗೌರ್ಮೆಂಟ್ ಸಂಸ್ಥೆಯವರು ಕೆಲವು ಹೊಸ ಜಾತಿಯ ಮೀನುಗಳನ್ನು ಕಂಡುಹಿಡಿದಿದ್ದಾರೆ. ಈ ಹೊಸ ಮೀನುಗಳು ಕಾರಂಗಿಡ್ ಅನ್ನುವ ಮೀನುಗಳ ಪ್ರಜಾತಿಗಳಾಗಿದ್ದು ಇವುಗಳನ್ನು ಕೇರಳದ ಕೊಚ್ಚಿಯಲ್ಲಿ ಕಂಡುಹಿಡಿದಿದ್ದಾರೆ. ಇವುಗಳಿಗೆ ಸ್ಟಾಂಬರೈಡ್ ಫೆಲಾಜಿಕಸ್ ಅಂತ ಹೆಸರಿಟ್ಟಿದ್ದಾರೆ. 2008 ಅಕ್ಟೋಬರ್ 22ರಂದು ಇಸ್ರೋ ಚಂದ್ರಯಾನ್ 1 ಚಂದ್ರನ ಕಕ್ಷೆಗೆ ಲಾಂಚ್ ಮಾಡಿತ್ತು. ಇದು 8 ನವೆಂಬರ್ 2008ರಲ್ಲಿ ಚಂದ್ರನ ಕಕ್ಷೆಗೆ ಸಕ್ಸಸ್ಫುಲ್ ಆಗಿ ಸೇರಿ ಚಂದ್ರನನ್ನು ಆರ್ಬಿಟ್ ಮಾಡಿತು. ಈ ಮಿಷನ್ ಸಕ್ಸಸ್ ಆಗಿ ಇಸ್ರೋವನ್ನು ಇನ್ನಷ್ಟು ಡೆವಲಪ್ ಮಾಡ್ತು ಅಂತ ಹೇಳ್ಬೋದು. ಇದು ಚಂದ್ರನನ್ನು ಆರ್ಬಿಟ್ ಮಾಡ್ತಾ ಎಷ್ಟೋ ವಿಷಯಗಳನ್ನು ನಮಗೆ ತಿಳಿಸ್ತು. ಅದರಲ್ಲಿ ವೆರಿ ಇಂಟ್ರೆಸ್ಟಿಂಗ್ ವಿಷಯ ಇದರಿಂದ ಗೊತ್ತಾಗಿದ್ದೇನೆಂದರೆ, ಚಂದ್ರನ ಮಣ್ಣಿನಲ್ಲಿ ನೀರಿನ ಮಾಲಿಕ್ಯೂಲ್ಸ್ ಇರುವುದನ್ನು ಕಂಡುಹಿಡಿದದ್ದು. ಆದರೆ ಇದು 1 ವರ್ಷ ಚಂದ್ರನನ್ನು ಆರ್ಬಿಟ್ ಮಾಡಿದ ನಂತರ ಕೆಲವು ಟೆಕ್ನಿಕಲ್ ಇಶ್ಯೂಸ್ನಿಂದ ಇದಕ್ಕೂ ಮತ್ತು ಇಸ್ರೋಗೂ ಕಮ್ಯುನಿಕೇಷನ್ ನಿಂತು ಹೋಯಿತು. ನಂತರ ಸುಮಾರು 11 ವರ್ಷಗಳ ನಂತರ ಇಸ್ರೋ ಚಂದ್ರಯಾನ್ 2 ಪ್ರಾಜೆಕ್ಟ್ ಕೈಗೊಳ್ತು. ಈ ಸಲ ಚಂದ್ರನನ್ನು ಆರ್ಬಿಟ್ ಮಾಡೋದಷ್ಟೇ ಅಲ್ಲದೆ ಡೈರೆಕ್ಟಾಗಿ ಚಂದ್ರನ ಮೇಲೆಯೇ ಇಳಿಯುವ ವಿಕ್ರಮ್ ಲ್ಯಾಂಡರ್ ಅನ್ನೋ ಸ್ಪೇಸ್ ಕ್ರಾಫ್ಟ್ನ ಮತ್ತು ಪ್ರಜ್ಞಾನ್ ಅನ್ನುವ ಲೂನರ್ ರೋವರ್ನ ಇಳಿಸುವ ಪ್ರಯತ್ನ ಮಾಡಿದರು. ಆದರೆ ಇದು ಚಂದ್ರನನ್ನು ತಲುಪಿದ ನಂತರ ಇನ್ನೇನು ಲ್ಯಾಂಡ್ ಆಗಬೇಕು ಅನ್ನೋ ಸಂದರ್ಭದಲ್ಲಿ ಸಾಫ್ಟ್ವೇರ್ ಗ್ಲಿಚ್ನಿಂದ ಕ್ರ್ಯಾಶ್ ಲ್ಯಾಂಡ್ ಆಯಿತು. ಆ ಸಂದರ್ಭದಲ್ಲಿ ಇಸ್ರೋದ ಚೇರ್ಮನ್ ಆಗಿದ್ದಂತಹ ಡಾಕ್ಟರ್ KC1 ಆ ದಿನ ಅತ್ತೆ ಬಿಟ್ಟರು. ಇದನ್ನು ನಾವು TVಯಲ್ಲಿ ಆವಾಗ ನೋಡಿರ್ತೀವಿ. ಆದರೆ ಈಗ ಮತ್ತೊಂದು ಚಂದ್ರಯಾನ್ ಸ್ಪೇಸ್ ಮಿಷನ್ಗೆ ಇಸ್ರೋ ಮತ್ತೆ ಸಿದ್ಧವಾಗಿದೆ. ಮಿನಿಸ್ಟರ್ ಆಫ್ ಸ್ಟೇಟ್ ಫಾರ್ ದ ಮಿನಿಸ್ಟ್ರಿ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆಗಿರುವ ಜಿತೇಂದ್ರ ಸಿಂಗ್ ಅವರು ಈ ವರ್ಷ ಅಂದರೆ 2020 ಆಗಸ್ಟ್ನಲ್ಲಿ ಚಂದ್ರಯಾನ್ 3 ಲಾಂಚ್ಗೆ ಶೆಡ್ಯೂಲ್ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಈ ವರ್ಷ ಇನ್ನೂ 19 ಸ್ಪೇಸ್ ಮಿಷನ್ಸ್ಗೆ ಇಸ್ರೋ ಪ್ಲಾನ್ ಮಾಡಿದೆ ಅಂತ ತಿಳಿಸಿದ್ದಾರೆ. ಲಾಸ್ಟ್ ಟೈಮ್ ಈ ಚಂದ್ರಯಾನ್ ಮಿಷನ್ ಫೇಲ್ ಆಗಿದ್ರು, ಈ ಸಲ ಸಕ್ಸಸ್ ಆಗಲಿ ಅಂತ ಬಯಸೋಣ. ಇಷ್ಟು ಈ ವಾರದಲ್ಲಿ ಬಂದ ಇಂಟ್ರೆಸ್ಟಿಂಗ್ ನ್ಯೂಸ್. ಈ ಸೈನ್ಸ್ ಟೆಕ್ ಸ್ಪೇಸ್ ನ್ಯೂಸ್ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಈ ಸಿರೀಸ್ ಮುಂದುವರಿಸಬೇಕಾ ಅಥವಾ ಇಲ್ಲ ಅಂತ. ಥ್ಯಾಂಕ್ಸ್ ಫಾರ್ ವಾಚಿಂಗ್.